ಡೀಟೇಲ್ಸ್ಗೆ ರಾಜ್ಯದಲ್ಲೂ ಕೂಡ ಈಗ ಕಳಪೆ ಕೆಮ್ಮಿನ ಔಷಧ ಏನಾದ್ರೂ ಮಾರಾಟ ಆಗ್ತಾ ಇದೆಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕಾಡ್ತಾ ಇರೋದು. ಯಾಕಂದ್ರೆ ರಾಜ್ಯದಲ್ಲೂ ಕೂಡ ಈ ಭೀತಿ ಇದೆ, ರಾಜ್ಯದಲ್ಲೂ ಕೂಡ ಈ ಆತಂಕ ಇದೆ, ರಾಜ್ಯದಲ್ಲೂ ಕೂಡ 2 ಕೆಮ್ಮಿನ ಸಿರಪ್ ಕಳಪೆ ಆಗಿದೆ ಅನ್ನುವಂತ ಅನುಮಾನ ಈಗ ವ್ಯಕ್ತವಾಗ್ತಾ ಇರೋದು. ಆಗಸ್ಟ್ನಲ್ಲಿ ಈ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿಯನ್ನ ನೀಡಲಾಗಿದೆ. ರಾಜ್ಯದಲ್ಲೂ ಕೂಡ ಓಲ್ಡ್ರಿಫಾಲ್ದೇ ಇರಬಹುದು ಅಥವಾ ಬೇರೆ ಕಳಪೆ ಗುಣಮಟ್ಟದ ಔಷಧಿಗಳು ಹಾಗಾದ್ರೆ ಇದೆಯಾ, ಸಿರಪ್ಗಳಿದ್ಯಾ ಅನ್ನುವಂತಹ ಪ್ರಶ್ನೆ ಈ ಸಂದರ್ಭದಲ್ಲಿ ಹೇಳ್ತಾ ಇದೆ. ಆಗಸ್ಟ್ನಲ್ಲಿ ಈ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿಯನ್ನ ಕೂಡ ನೀಡಲಾಗಿದೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ವರದಿ 2 ಕೆಮ್ಮಿನ ಔಷಧಗಳ ಬಗ್ಗೆ ವರದಿಯನ್ನ ಕೊಟ್ಟಿದ್ದಾರೆ. ಆದ್ರೆ ವರದಿ ಬಗ್ಗೆ ಆರೋಗ್ಯ ಇಲಾಖೆಗೆ ಮಾಹಿತಿನೇ ಇಲ್ವಂತೆ. ಆರೋಗ್ಯ ಇಲಾಖೆಗೆ ಮಾಹಿತಿ ಇಲ್ಲ. ಕೋಲ್ಡ್ರಿಫ್ ಸಿರಪ್ ರಾಜ್ಯಕ್ಕೆ ಪೂರೈಕೆ ಆಗಿಲ್ಲ ಸರಿ, ಆ ಬ್ಯಾಚ್ ಪೂರೈಕೆ ಆಗಿಲ್ಲ ಸರಿ, ಆದ್ರೆ ಉಳಿದಂತ ಔಷಧಗಳ ಗುಣಮಟ್ಟ ಹಾಗಾದ್ರೆ ಹೇಗಿದೆ ಅನ್ನುವಂತ ಪ್ರಶ್ನೆ ಆರೋಗ್ಯ ಇಲಾಖೆ ಈಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಕೋಲ್ಡ್ರಿಫ್ ನಮಗೆ ಪೂರೈಕೆ ಆಗಿಲ್ಲ, ಕೋಲ್ಡ್ರಿಫ್ ನಾವು ತಗೊಂಡಿಲ್ಲ, ಆ ಬ್ಯಾಚ್ ಆಗಿರ್ಬೋದು ಅಥವಾ ಆ ಕೋಲ್ಡ್ರಿಫ್ ಕಂಪನಿಯಿಂದ ಸಿರಪ್ ಅನ್ನ ತಗೊಂಡಿಲ್ಲ ಅನ್ನುವಂಥದ್ದನ್ನ ಆರೋಗ್ಯ ಇಲಾಖೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿರುವಂತಹ ವಿಚಾರ ಅಂತಂದ್ರೆ ಈ ಸಿರಪ್ ಇಂದ ಮಕ್ಕಳು ಮೃತಪಟ್ಟಿರುವಂತಹ ವಿಚಾರ. ಅದರಲ್ಲೂ ರಾಜ್ಯದಲ್ಲೂ ಸ್ವಲ್ಪ ಪ್ರಿಕಾಷನ್ಸ್ ತೆಗೆದುಕೊಳ್ಳಲಾಗ್ತಾ ಇದೆಯಾ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇರುವಂತಹ ಸಂದರ್ಭದಲ್ಲೇ ಆರೋಗ್ಯ ಇಲಾಖೆಯ ಮಾಹಿತಿ ಇಲ್ಲದೆ ಈಗ ಒಂದಷ್ಟು ವರದಿ ಬಂದಿರೋದ್ರ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ ಅನ್ನುವಂತ ವಿಚಾರ. ಡೀಟೇಲ್ಸ್ ಏನಿದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೀಪ್ತಿ? ಅಶ್ವಿನಿ, ರಾಜಸ್ಥಾನ ಹಾಗೆ ಮಹಾರಾಷ್ಟ್ರದಲ್ಲಿ ಕಾಫ್ ಸಿರಪ್ನಿಂದ 16 ಮಕ್ಕಳ ಸಾವೇನಾಗಿದೆ. ಇದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಕೇಂದ್ರ ಆರೋಗ್ಯ ಇಲಾಖೆ ಕೂಡ ರಾಜ್ಯಗಳಿಗೆ ಅಡ್ವೈಸರಿಯನ್ನ ಬಿಡುಗಡೆ ಮಾಡೋ ಮೂಲಕ ಕ್ರಮಗಳನ್ನ ತಗೊಳ್ಬೇಕು ಅಂತ. ಇದರ ಮಧ್ಯದಲ್ಲೇ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ಕಳೆದ ಆಗಸ್ಟ್ ತಿಂಗಳಿನಲ್ಲೇ ರಾಜ್ಯದಲ್ಲಿ 2 ಕಳಪೆ ಕೋಲ್ಡ್ ಹಾಗೆ ಕಾಫ್ ಸಿರಪ್ಗಳ ಬಗ್ಗೆ ವರದಿಯನ್ನ ಸಲ್ಲಿಸಲಾಗಿದೆ. ಅಂದ್ರೆ ರಾಜ್ಯದಲ್ಲಿ ಪೂರೈಕೆ ಆಗಿರುವಂತಹ 2 ಕಾಫ್ ಸಿರಪ್ಗಳು ಕ್ವಾಲಿಟಿ ಇಲ್ಲ, ಅದರ ಕ್ವಾಲಿಟಿ ಕಳಪೆ ಇದೆ ಅಂತ ಹೇಳಿ ಆಗಸ್ಟ್ ತಿಂಗಳಿನಲ್ಲಿಯೇ ವರದಿಯನ್ನ ಮಂಡಳಿಸಲಾಗಿದೆ. ಆದ್ರೆ ಮತ್ತೊಂದು ಕಡೆ ಆರೋಗ್ಯ ಸಚಿವರನ್ನ, ಆರೋಗ್ಯ ಪ್ರಧಾನ ಕಾರ್ಯದರ್ಶಿಗಳನ್ನ ಈ ಬಗ್ಗೆ ಕೇಳಿದಂತಹ ಸಂದರ್ಭದಲ್ಲಿ ಅದರ ಬಗ್ಗೆ ನಮಗೆ ವರದಿ ಇನ್ನೂ ತಿಳಿದು ಬಂದಿಲ್ಲ, ಅದರ ಬಗ್ಗೆ ಇನ್ನೂ ಮಾಹಿತಿಯನ್ನ ಪಡಿಬೇಕಾಗಿದೆ. ಆದ್ರೆ ಮಹಾರಾಷ್ಟ್ರ ಮತ್ತು ರಾಜಸ್ಥಾನದಲ್ಲಿ ಏನು ಕೋಲ್ಡ್ರಿಫ್ ಕಾಫ್ ಸಿರಪ್ ಇದೆ ಅದು ನಮ್ಮ ರಾಜ್ಯಕ್ಕೆ ಪೂರೈಕೆ ಆಗಿಲ್ಲ. ನಾವು ಯಾವುದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದರ ಬ್ಯಾಚ್ ನ ತಗೊಂಡಿಲ್ಲ. ಹೀಗಾಗಿ ರಾಜ್ಯದಲ್ಲಿ ಪೋಷಕರು ಆತಂಕ ಪಡುವಂತಹ ಅಗತ್ಯ ಇಲ್ಲ. ನಮ್ಮಲ್ಲಿ ಸೇಫ್ ಆದಂತಹ ಕೋಲ್ಡ್ ಕಾಫ್ ಸಿರಪ್ ನ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೇವೆ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯವರು ಕೊಟ್ಟಿರುವಂತಹ ವರದಿಯ 2 ಉಲ್ಲೇಖ ಏನು ಮಾಡಿದ್ದಾರೆ, 2 ಕಾಫ್ ಸಿರಪ್ಗಳ ಬಗ್ಗೆ, ಅದರ ಬ್ಯಾಚ್ ಎಲ್ಲಿ ಹೋಯ್ತು, ಎಲ್ಲಿ ಡಿಸ್ಪ್ಯಾಚ್ ಆಗಿದೆ, ಎಲ್ಲಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನ ಆರೋಗ್ಯ ಇಲಾಖೆ ಕಲೆ ಹಾಕ್ತಾ ಇದೆ. ಆದ್ರೆ ನಿನ್ನೆ ನಡೆದಂತಹ ವರ್ಚುವಲ್ ಸಭೆಯಲ್ಲಿ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯ ಆರೋಗ್ಯ ಇಲಾಖೆನ ಹೊಗಳಿದೆ. ಯಾಕಂದ್ರೆ ಔಷಧಿಗಳ ಗುಣಮಟ್ಟದ ವಿಷಯದಲ್ಲಿ ರೀಚೆಕ್ಗಳು ಮಾಡಲಾಗ್ತಾ ಇದೆ, ಗುಣಮಟ್ಟದ ಪರೀಕ್ಷೆಗಳು ಕರ್ನಾಟಕದಲ್ಲಿ ನಡೀತಾ ಇದೆ. ಇದು ಒಳ್ಳೆಯ ನಡೆ. ಇದೇ ಮಾದರಿಯನ್ನ ಎಲ್ಲಾ ರಾಜ್ಯಗಳು ಕೂಡ ಪಾಲಿಸಬೇಕು ಅಂತ. ಆದ್ರೆ 2 ಕೋಲ್ಡ್ ಕಾಫ್ ಸಿರಪ್ಗಳು ಏನೋ ಕಳಪೆ ಮಟ್ಟದ್ದು ಅಂತ ಗೊತ್ತಾಗಿದೆ. ಅದರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಗದೆ ಇರುವಂತದ್ದು. ಆ ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಶ್ವಿನಿ. ರೈಟ್ ದೀಪ್ತಿ, ಥ್ಯಾಂಕ್ ಯು ಡೀಟೇಲ್ಸ್ಗೆ. ಥ್ಯಾಂಕ್ ಯು ಡೀಟೇಲ್ಸ್ಗೆ. ರಾಜ್ಯದಲ್ಲೂ ಕೂಡ ಈಗ ಕಳಪೆ ಕೆಮ್ಮಿನ ಔಷಧ ಏನಾದ್ರೂ ಮಾರಾಟ ಆಗ್ತಾ ಇದೆಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕಾಡ್ತಾ ಇರೋದು. ಯಾಕಂದ್ರೆ ರಾಜ್ಯದಲ್ಲೂ ಕೂಡ ಈ ಭೀತಿ ಇದೆ, ರಾಜ್ಯದಲ್ಲೂ ಕೂಡ ಈ ಆತಂಕ ಇದೆ, ರಾಜ್ಯದಲ್ಲೂ ಕೂಡ 2 ಕೆಮ್ಮಿನ ಸಿರಪ್ ಕಳಪೆ ಆಗಿದೆ ಅನ್ನುವಂತ ಅನುಮಾನ ಈಗ ವ್ಯಕ್ತವಾಗ್ತಾ ಇರೋದು. ಆಗಸ್ಟ್ನಲ್ಲಿ ಈ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿಯನ್ನ ನೀಡಲಾಗಿದೆ. ರಾಜ್ಯದಲ್ಲೂ ಕೂಡ ಓಲ್ಡ್ರಿಫಾಲ್ದೇ ಇರಬಹುದು ಅಥವಾ ಬೇರೆ ಕಳಪೆ ಗುಣಮಟ್ಟದ ಔಷಧಿಗಳು ಹಾಗಾದ್ರೆ ಇದೆಯಾ, ಸಿರಪ್ಗಳಿದ್ಯಾ ಅನ್ನುವಂತ ಪ್ರಶ್ನೆ ಈ ಸಂದರ್ಭದಲ್ಲಿ ಹೇಳ್ತಾ ಇದೆ. ಆಗಸ್ಟ್ನಲ್ಲಿ ಈ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿಯನ್ನ ಕೂಡ ನೀಡಲಾಗಿದೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ವರದಿ 2 ಕೆಮ್ಮಿನ ಔಷಧಗಳ ಬಗ್ಗೆ ವರದಿಯನ್ನ ಕೊಟ್ಟಿದ್ದಾರೆ.
ಆದ್ರೆ ವರದಿ ಬಗ್ಗೆ ಆರೋಗ್ಯ ಇಲಾಖೆಗೆ ಮಾಹಿತಿನೇ ಇಲ್ವಂತೆ. ಆರೋಗ್ಯ ಇಲಾಖೆಗೆ ಮಾಹಿತಿ ಇಲ್ಲ. ಕೋಲ್ಡ್ ಡ್ರಿಪ್ ಸಿರಪ್ ರಾಜ್ಯಕ್ಕೆ ಪೂರೈಕೆ ಆಗಿಲ್ಲ ಸರಿ, ಆ ಬ್ಯಾಚ್ ಪೂರೈಕೆ ಆಗಿಲ್ಲ ಸರಿ, ಆದ್ರೆ ಉಳಿದಂತ ಔಷಧಗಳ ಗುಣಮಟ್ಟ ಹಾಗಾದ್ರೆ ಹೇಗಿದೆ ಅನ್ನುವಂತ ಪ್ರಶ್ನೆ. ಆರೋಗ್ಯ ಇಲಾಖೆ ಈಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಕೋಲ್ಡ್ ಡ್ರಿಪ್ ನಮ್ಗೆ ಪೂರೈಕೆ ಆಗಿಲ್ಲ, ಕೋಲ್ಡ್ ಡ್ರಿಪ್ ನಾವು ತಗೊಂಡಿಲ್ಲ, ಆ ಬ್ಯಾಚ್ ಆಗಿರ್ಬೋದು ಅಥವಾ ಆ ಕೋಲ್ಡ್ ಡ್ರಿಪ್ ಕಂಪನಿಯಿಂದ ಸಿರಪ್ ಅನ್ನ ತಗೊಂಡಿಲ್ಲ ಅನ್ನುವಂಥದ್ದನ್ನ ಆರೋಗ್ಯ ಇಲಾಖೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿರುವಂತಹ ವಿಚಾರ ಅಂತ ಅಂದ್ರೆ ಈ ಸಿರಪ್ ಇಂದ ಮಕ್ಕಳು ಮೃತಪಟ್ಟಿರುವಂತಹ ವಿಚಾರ. ಅದರಲ್ಲೂ ರಾಜ್ಯದಲ್ಲೂ ಸ್ವಲ್ಪ ಪ್ರಿಕಾಷನ್ಸ್ ತೆಗೆದುಕೊಳ್ಳಲಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇರುವಂತಹ ಸಂದರ್ಭದಲ್ಲೇ ಆರೋಗ್ಯ ಇಲಾಖೆಯ ಮಾಹಿತಿ ಇಲ್ಲದೆ ಈಗ ಒಂದಷ್ಟು ವರದಿ ಬಂದಿರೋದ್ರ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ ಅನ್ನುವಂತಹ ವಿಚಾರ. ಡೀಟೇಲ್ಸ್ ಏನಿದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೀಪ್ತಿ? ಅಶ್ವಿನಿ, ರಾಜಸ್ಥಾನ ಹಾಗೆ ಮಹಾರಾಷ್ಟ್ರದಲ್ಲಿ ಕಾಫ್ ಸಿರಪ್ನಿಂದ 16 ಮಕ್ಕಳ ಸಾವೇನಾಗಿದೆ. ಇದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಕೇಂದ್ರ ಆರೋಗ್ಯ ಇಲಾಖೆ ಕೂಡ ರಾಜ್ಯಗಳಿಗೆ ಅಡ್ವೈಸರಿಯನ್ನ ಬಿಡುಗಡೆ ಮಾಡೋ ಮೂಲಕ ಕ್ರಮಗಳನ್ನ ತಗೊಳ್ಬೇಕು ಅಂತ. ಇದರ ಮಧ್ಯದಲ್ಲೇ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ಕಳೆದ ಆಗಸ್ಟ್ ತಿಂಗಳಿನಲ್ಲೇ ರಾಜ್ಯದಲ್ಲಿ 2 ಕಳಪೆ ಕೋಲ್ಡ್ ಹಾಗೆ ಕಾಫ್ ಸಿರಪ್ಗಳ ಬಗ್ಗೆ ವರದಿಯನ್ನ ಸಲ್ಲಿಸಲಾಗಿದೆ. ಅಂದ್ರೆ ರಾಜ್ಯದಲ್ಲಿ ಪೂರೈಕೆ ಆಗಿರುವಂತಹ 2 ಕಾಫ್ ಸಿರಪ್ಗಳು ಕ್ವಾಲಿಟಿ ಇಲ್ಲ, ಅದರ ಕ್ವಾಲಿಟಿ ಕಳಪೆ ಇದೆ ಅಂತ ಹೇಳಿ ಆಗಸ್ಟ್ ತಿಂಗಳಿನಲ್ಲಿಯೇ ವರದಿಯನ್ನ ಮಂಡಳಿಸಲಾಗಿದೆ. ಆದ್ರೆ ಮತ್ತೊಂದು ಕಡೆ ಆರೋಗ್ಯ ಸಚಿವರನ್ನ, ಆರೋಗ್ಯ ಪ್ರಧಾನ ಕಾರ್ಯದರ್ಶಿಗಳನ್ನ ಈ ಬಗ್ಗೆ ಕೇಳಿದಂತಹ ಸಂದರ್ಭದಲ್ಲಿ ಅದರ ಬಗ್ಗೆ ನಮಗೆ ವರದಿ ಇನ್ನೂ ತಿಳಿದು ಬಂದಿಲ್ಲ, ಅದರ ಬಗ್ಗೆ ಇನ್ನೂ ಮಾಹಿತಿಯನ್ನ ಪಡಿಬೇಕಾಗಿದೆ. ಆದ್ರೆ ಮಹಾರಾಷ್ಟ್ರ ಮತ್ತು ರಾಜಸ್ಥಾನದಲ್ಲಿ ಏನು ಕೋಲ್ಡ್ ಡ್ರಿಪ್ ಕಾಫ್ ಸಿರಪ್ ಇದೆ ಅದು ನಮ್ಮ ರಾಜ್ಯಕ್ಕೆ ಪೂರೈಕೆ ಆಗಿಲ್ಲ. ನಾವು ಯಾವುದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದರ ಬ್ಯಾಚ್ ನ ತಗೊಂಡಿಲ್ಲ. ಹೀಗಾಗಿ ರಾಜ್ಯದಲ್ಲಿ ಪೋಷಕರು ಆತಂಕ ಪಡುವಂತಹ ಅಗತ್ಯ ಇಲ್ಲ. ನಮ್ಮಲ್ಲಿ ಸೇಫ್ ಆದಂತಹ ಕೋಲ್ಡ್ ಕಾಫ್ ಸಿರಪ್ ನ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೇವೆ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯವರು ಕೊಟ್ಟಿರುವಂತಹ ವರದಿಯ 2 ಉಲ್ಲೇಖ ಏನು ಮಾಡಿದ್ದಾರೆ, 2 ಕಾಫ್ ಸಿರಪ್ಗಳ ಬಗ್ಗೆ, ಅದರ ಬ್ಯಾಚ್ ಎಲ್ಲಿ ಹೋಯ್ತು, ಎಲ್ಲಿ ಡಿಸ್ಪ್ಯಾಚ್ ಆಗಿದೆ, ಎಲ್ಲಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನ ಆರೋಗ್ಯ ಇಲಾಖೆ ಕಲೆ ಹಾಕ್ತಾ ಇದೆ. ಆದ್ರೆ ನಿನ್ನೆ ನಡೆದಂತಹ ವರ್ಚುವಲ್ ಸಭೆಯಲ್ಲಿ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯ ಆರೋಗ್ಯ ಇಲಾಖೆನ ಹೊಗಳಿದೆ. ಯಾಕಂದ್ರೆ ಔಷಧಿಗಳ ಗುಣಮಟ್ಟದ ವಿಷಯದಲ್ಲಿ ರೀಚೆಕ್ಗಳು ಮಾಡಲಾಗ್ತಾ ಇದೆ, ಗುಣಮಟ್ಟದ ಪರೀಕ್ಷೆಗಳು ಕರ್ನಾಟಕದಲ್ಲಿ ನಡೀತಾ ಇದೆ. ಇದು ಒಳ್ಳೆಯ ನಡೆ. ಇದೇ ಮಾದರಿಯನ್ನ ಎಲ್ಲಾ ರಾಜ್ಯಗಳು ಕೂಡ ಪಾಲಿಸಬೇಕು ಅಂತ. ಆದ್ರೆ 2 ಕೋಲ್ಡ್ ಕಾಫ್ ಸಿರಪ್ಗಳು ಏನೋ ಕಳಪೆ ಮಟ್ಟದ್ದು ಅಂತ ಗೊತ್ತಾಗಿದೆ. ಅದರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಗದೇ ಇರುವಂತದ್ದು. ಆ ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಶ್ವಿನಿ. ರೈಟ್ ದೀಪ್ತಿ, ಥ್ಯಾಂಕ್ ಯು ಡೀಟೇಲ್ಸ್ಗೆ. ರಾಜ್ಯದಲ್ಲೂ ಕೂಡ ಈಗ ಕಳಪೆ ಕೆಮ್ಮಿನ ಔಷಧ ಏನಾದ್ರೂ ಮಾರಾಟ ಆಗ್ತಾ ಇದೆಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕಾಡ್ತಾ ಇರೋದು. ಯಾಕಂದ್ರೆ ರಾಜ್ಯದಲ್ಲೂ ಕೂಡ ಈ ಭೀತಿ ಇದೆ, ರಾಜ್ಯದಲ್ಲೂ ಕೂಡ ಈ ಆತಂಕ ಇದೆ. ರಾಜ್ಯದಲ್ಲೂ ಕೂಡ 2 ಕೆಮ್ಮಿನ ಸಿರಪ್ ಕಳಪೆ ಆಗಿದೆ ಅನ್ನುವಂತ ಅನುಮಾನ ಈಗ ವ್ಯಕ್ತವಾಗ್ತಾ ಇರೋದು. ಆಗಸ್ಟ್ನಲ್ಲಿ ಈ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿಯನ್ನ ನೀಡಲಾಗಿದೆ. ರಾಜ್ಯದಲ್ಲೂ ಕೂಡ ಕೋಲ್ಡ್ ಡ್ರಿಪ್ ಅಲ್ಲದೆ ಇರಬಹುದು ಅಥವಾ ಬೇರೆ ಕಳಪೆ ಗುಣಮಟ್ಟದ ಔಷಧಿಗಳು ಹಾಗಾದ್ರೆ ಇದೆಯಾ, ಸಿರಪ್ಗಳಿದ್ಯಾ ಅನ್ನುವಂತಹ ಪ್ರಶ್ನೆ ಈ ಸಂದರ್ಭದಲ್ಲಿ ಹೇಳ್ತಾ ಇದೆ. ಆಗಸ್ಟ್ನಲ್ಲಿ ಈ ಔಷಧ ಗುಣಮಟ್ಟ ಸಂಸ್ಥೆಯಿಂದ ವರದಿಯನ್ನ ಕೂಡ ನೀಡಲಾಗಿದೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ವರದಿ 2 ಕೆಮ್ಮಿನ ಔಷಧಗಳ ಬಗ್ಗೆ ವರದಿಯನ್ನ ಕೊಟ್ಟಿದ್ದಾರೆ. ಆದ್ರೆ ವರದಿ ಬಗ್ಗೆ ಆರೋಗ್ಯ ಇಲಾಖೆಗೆ ಮಾಹಿತಿನೇ ಇಲ್ವಂತೆ. ಆರೋಗ್ಯ ಇಲಾಖೆಗೆ ಮಾಹಿತಿ ಇಲ್ಲ. ಕೋಲ್ಡ್ ಡ್ರಿಪ್ ಸಿರಪ್ ರಾಜ್ಯಕ್ಕೆ ಪೂರೈಕೆ ಆಗಿಲ್ಲ ಸರಿ, ಆ ಬ್ಯಾಚ್ ಪೂರೈಕೆ ಆಗಿಲ್ಲ ಸರಿ, ಆದ್ರೆ ಉಳಿದಂತ ಔಷಧಗಳ ಗುಣಮಟ್ಟ ಹಾಗಾದ್ರೆ ಹೇಗಿದೆ ಅನ್ನುವಂತ ಪ್ರಶ್ನೆ. ಆರೋಗ್ಯ ಇಲಾಖೆ ಈಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಕೋಲ್ಡ್ ಡ್ರಿಪ್ ನಮ್ಗೆ ಪೂರೈಕೆ ಆಗಿಲ್ಲ, ಕೋಲ್ಡ್ ಡ್ರಿಪ್ ನಾವು ತಗೊಂಡಿಲ್ಲ, ಆ ಬ್ಯಾಚ್ ಆಗಿರ್ಬೋದು ಅಥವಾ ಆ ಕೋಲ್ಡ್ ಡ್ರಿಪ್ ಕಂಪನಿಯಿಂದ ಸಿರಪ್ ಅನ್ನ ತಗೊಂಡಿಲ್ಲ ಅನ್ನುವಂಥದ್ದನ್ನ ಆರೋಗ್ಯ ಇಲಾಖೆ ಸ್ಪಷ್ಟನೆಯನ್ನ ಕೊಟ್ಟಿದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪ್ತಿ, ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿರುವಂತಹ ವಿಚಾರ ಅಂತ ಅಂದ್ರೆ ಈ ಸಿರಪ್ ಇಂದ ಮಕ್ಕಳು ಮೃತಪಟ್ಟಿರುವಂತಹ ವಿಚಾರ. ಅದರಲ್ಲೂ ರಾಜ್ಯದಲ್ಲೂ ಸ್ವಲ್ಪ ಪ್ರಿಕಾಷನ್ಸ್ ತೆಗೆದುಕೊಳ್ಳಲಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇರುವಂತಹ ಸಂದರ್ಭದಲ್ಲೇ ಆರೋಗ್ಯ ಇಲಾಖೆಯ ಮಾಹಿತಿ ಇಲ್ಲದೆ ಈಗ ಒಂದಷ್ಟು ವರದಿ ಬಂದಿರೋದ್ರ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ ಅನ್ನುವಂತಹ ವಿಚಾರ. ಡೀಟೇಲ್ಸ್ ಏನಿದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೀಪ್ತಿ? ಅಶ್ವಿನಿ, ರಾಜಸ್ಥಾನ ಹಾಗೆ ಮಹಾರಾಷ್ಟ್ರದಲ್ಲಿ ಕಾಫ್ ಸಿರಪ್ನಿಂದ 16 ಮಕ್ಕಳ ಸಾವೇನಾಗಿದೆ. ಇದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಕೇಂದ್ರ ಆರೋಗ್ಯ ಇಲಾಖೆ ಕೂಡ ರಾಜ್ಯಗಳಿಗೆ ಅಡ್ವೈಸರಿಯನ್ನ ಬಿಡುಗಡೆ ಮಾಡೋ ಮೂಲಕ ಕ್ರಮಗಳನ್ನ ತಗೊಳ್ಬೇಕು ಅಂತ. ಇದರ ಮಧ್ಯದಲ್ಲೇ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ಕಳೆದ ಆಗಸ್ಟ್ ತಿಂಗಳಿನಲ್ಲೇ ರಾಜ್ಯದಲ್ಲಿ 2 ಕಳಪೆ ಕೋಲ್ಡ್ ಹಾಗೆ ಕಾಫ್ ಸಿರಪ್ಗಳ ಬಗ್ಗೆ ವರದಿಯನ್ನ ಸಲ್ಲಿಸಲಾಗಿದೆ. ಅಂದ್ರೆ ರಾಜ್ಯದಲ್ಲಿ ಪೂರೈಕೆ ಆಗಿರುವಂತಹ 2 ಕಾಫ್ ಸಿರಪ್ಗಳು ಕ್ವಾಲಿಟಿ ಇಲ್ಲ, ಅದರ ಕ್ವಾಲಿಟಿ ಕಳಪೆ ಇದೆ ಅಂತ ಹೇಳಿ ಆಗಸ್ಟ್ ತಿಂಗಳಿನಲ್ಲಿಯೇ ವರದಿಯನ್ನ ಮಂಡಳಿಸಲಾಗಿದೆ. ಆದ್ರೆ ಮತ್ತೊಂದು ಕಡೆ ಆರೋಗ್ಯ ಸಚಿವರನ್ನ, ಆರೋಗ್ಯ ಪ್ರಧಾನ ಕಾರ್ಯದರ್ಶಿಗಳನ್ನ ಈ ಬಗ್ಗೆ ಕೇಳಿದಂತಹ ಸಂದರ್ಭದಲ್ಲಿ ಅದರ ಬಗ್ಗೆ ನಮಗೆ ವರದಿ ಇನ್ನೂ ತಿಳಿದು ಬಂದಿಲ್ಲ, ಅದರ ಬಗ್ಗೆ ಇನ್ನೂ ಮಾಹಿತಿಯನ್ನ ಪಡಿಬೇಕಾಗಿದೆ. ಆದ್ರೆ ಮಹಾರಾಷ್ಟ್ರ ಮತ್ತು ರಾಜಸ್ಥಾನದಲ್ಲಿ ಏನು ಕೋಲ್ಡ್ ಡ್ರೀಫ್ ಕಾಫ್ ಸಿರಪ್ ಇದೆ ಅದು ನಮ್ಮ ರಾಜ್ಯಕ್ಕೆ ಪೂರೈಕೆ ಆಗಿಲ್ಲ. ನಾವು ಯಾವುದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದರ ಬ್ಯಾಚ್ ನ ತಗೊಂಡಿಲ್ಲ. ಹೀಗಾಗಿ ರಾಜ್ಯದಲ್ಲಿ ಪೋಷಕರು ಆತಂಕ ಪಡುವಂತಹ ಅಗತ್ಯ ಇಲ್ಲ. ನಮ್ಮಲ್ಲಿ ಸೇಫ್ ಆದಂತಹ ಕೋಲ್ಡ್ ಕಾಫ್ ಸಿರಪ್ ನ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೇವೆ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯವರು ಕೊಟ್ಟಿರುವಂತಹ ವರದಿಯ 2 ಉಲ್ಲೇಖ ಏನು ಮಾಡಿದ್ದಾರೆ 2 ಕಾಫ್ ಸಿರಪ್ಗಳ ಬಗ್ಗೆ, ಅದರ ಬ್ಯಾಚ್ ಎಲ್ಲಿ ಹೋಯ್ತು, ಎಲ್ಲಿ ಡಿಸ್ಪ್ಯಾಚ್ ಆಗಿದೆ, ಎಲ್ಲಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನ ಆರೋಗ್ಯ ಇಲಾಖೆ ಕಲೆ ಹಾಕ್ತಾ ಇದೆ. ಆದ್ರೆ ನಿನ್ನೆ ನಡೆದಂತಹ ವರ್ಚುವಲ್ ಸಭೆಯಲ್ಲಿ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯ ಆರೋಗ್ಯ ಇಲಾಖೆನ ಹೊಗಳಿದೆ. ಯಾಕಂದ್ರೆ ಔಷಧಿಗಳ ಗುಣಮಟ್ಟದ ವಿಷಯದಲ್ಲಿ ರೀಚೆಕ್ಗಳು ಮಾಡಲಾಗ್ತಾ ಇದೆ. ಗುಣಮಟ್ಟದ ಪರೀಕ್ಷೆಗಳು ಕರ್ನಾಟಕದಲ್ಲಿ ನಡೀತಾ ಇದೆ. ಇದು ಒಳ್ಳೆಯ ನಡೆ. ಇದೇ ಮಾದರಿಯನ್ನ ಎಲ್ಲಾ ರಾಜ್ಯಗಳು ಕೂಡ ಪಾಲಿಸಬೇಕು ಅಂತ. ಆದ್ರೆ 2 ಕೋಲ್ಡ್ ಕಾಫ್ ಸಿರಪ್ಗಳು ಏನು ಕಳಪೆ ಮಟ್ಟದ್ದು ಅಂತ ಗೊತ್ತಾಗಿದೆ. ಅದರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಗದೆ ಇರುವಂತದ್ದು. ಆ ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಶ್ವಿನಿ. ರೈಟ್ ದೀಪ್ತಿ, ಥ್ಯಾಂಕ್ ಯು ಡೀಟೇಲ್ಸ್ಗೆ.